ರಾಜ್ಯದ ಜಿಲ್ಲೆ ಚುಕ್ಕಾಣಿಯನ್ನು ಹಿಡಿದು ಕೆಲಸ ಮಾಡಬಹುದು. ನಾವು ನಿಮ್ಮಂತೆ ಕೆಳಗಡೆ ಕೂತಿದ್ದೆವು ಒಂದು ಕಾಲದ 10 ವರ್ಷಗಳಿಗೆ. ಸೊ ಇವತ್ತು ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಈ ತರದ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬೆಂಗಳೂರಿನಲ್ಲೂ ಕೂಡ ಇದಕ್ಕಿಂತ ಒಂದು ದೊಡ್ಡ ಭವನ 14 ಕೋಟಿ ವೆಚ್ಚದಲ್ಲಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರು ಇದ್ದಾಗ 14 ಕೋಟಿ ಕೊಟ್ಟು ಬಹುಶಃ 1/7 ತಾರೀಕು ಅದು ಇನಾಗ್ರೇಷನ್ ಆಯಿತು. ಅಲ್ಲೂ ಕೂಡ ಒಂದು ದೊಡ್ಡ ಕಾರ್ಪೊರೇಟ್ ಆಫೀಸ್, ಇದಕ್ಕಿಂತ ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್ ನಲ್ಲಿ ನಾವು ಒಳ್ಳೆ ಮೀಟಿಂಗ್ ಹಾಲ್, ಆಡಿಟೋರಿಯಂ, ಬೋರ್ಡ್ ರೂಮ್, ಆಫೀಸ್, ಲೈಬ್ರರಿ, ಒಂದು 60 VIP ರೂಮ್ಸ್ ಗಳನ್ನ ತುಂಬಾ ಹೈಟೆಕ್ ಆಗಿ ಎಲ್ಲ ನಾವು ಮಾಡಿದ್ದೇವೆ. ತುಂಬಾ ಚೆನ್ನಾಗಿ ಅಲ್ಲಿ ಬಂದಿದೆ. ಹೀಗೆ ಬಹುಶಃ ಇಡೀ ದೇಶದಲ್ಲಿ ಗುಜರಾತ್ ನಲ್ಲಿ ಒಂದು ಇಷ್ಟಕ್ಕಿಂತ ಸ್ವಲ್ಪ ದೊಡ್ಡದ ಆಫೀಸ್ ಇದೆ ಗುಜರಾತ್ ನಲ್ಲಿ. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಸ್ವಂತ ಕಟ್ಟಡ ಆರ್ಗನೈಸೇಷನ್ ಇಲ್ಲ, ನಮ್ಮಂತ ಕಟ್ಟಡ ಹಿಂಗೆ ಬರ್ಲಿಕ್ಕೂ ಸಾಧ್ಯ ಇಲ್ಲಂತೆ. ಅದು ಒನ್ ಅಂಡ್ ಓನ್ಲಿ ಕರ್ನಾಟಕ, ಅದು ಬೆಂಗಳೂರು ಅಸೋಸಿಯೇಷನ್. ಸೊ ಹೀಗೆ ಯಾಕಂದ್ರೆ ನಮ್ಮ ಆರ್ಗನೈಸೇಷನ್ ಎಲ್ಲೋ ರಸ್ತೆಯಲ್ಲಿ ಕುತ್ಕೊಂಡು ನಾವೆಲ್ಲ ನಿಮ್ ಜೊತೆ ಚರ್ಚೆ ಮಾಡೋಕ್ಕಾಗಲ್ಲ. ಕಬ್ಬನ್ ಪಾರ್ಕ್ ಅಲ್ಲಿ ಕುತ್ಕೊಂಡು ಮರದ ಕೆಳಗಡೆ ಕುತ್ಕೊಂಡು ಚರ್ಚೆ ಮಾಡೋಕ್ಕಾಗಲ್ಲ, ಒಂದಿಷ್ಟು ಸಿಸ್ಟಮ್ ಇರಬೇಕಾಗ್ತದೆ. ಸೊ ನಾವು ಕೂಡ ಕಾರ್ಪೊರೇಟ್ ಲೆವೆಲ್ ಅಲ್ಲಿ ನಮ್ ಆರ್ಗನೈಸೇಷನ್ ಇದ್ರೆ ನಮ್ ಯೋಚನೆಗಳು ಹಂಗೆ ಬರ್ತವೆ, ಇಲ್ಲ ಅಂದ್ರೆ ಕನಿಷ್ಠ ಹಂತದ ಚಿಂತನೆಗಳು ಬರ್ತದೆ ಅನ್ನುವಂತ ಕಾರಣಕ್ಕೆ ಈ ತರದ ಪ್ರಯತ್ನಗಳು ಆಗಿದೆ ಅನ್ನುವಂತ ಮಾತನ್ನ ತಮ್ಗೆ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ, ಚಟುವಟಿಕೆ, ಸಮ್ಮೇಳನ, ಕಾರ್ಯಕ್ರಮದಲ್ಲೆಲ್ಲ ಕೂಡ ತಾವು ತೊಡಗಿಸ್ಕೊಳ್ಳಿ. ಯಾರ್ಯಾರು ನಿಮ್ಮಲ್ಲಿ ಆಕ್ಟಿವ್ ಆಗಿದ್ದೀರಾ ಶಿವಮೊಗ್ಗದಲ್ಲಿ ಬನ್ನಿ ನಮ್ಮ ಆರ್ಗನೈಸೇಷನ್ಗೆ. ನಮ್ಮ ಇಲ್ಲಿ ಜಿಲ್ಲಾ ಸಂಘದಲ್ಲೂ ಕೂಡ ತೊಡಗಿಸ್ಕೊಳ್ಳಿ, ತಾಲೂಕು ಸಂಘದಲ್ಲೂ ಕೂಡ ನಮ್ಮ ಅಧ್ಯಕ್ಷರಿಗೆ ಹೇಳ್ತೀನಿ, ಯಾರ್ಯಾರು ನಿಮ್ಮಲ್ಲಿ ಆಕ್ಟಿವ್ ಆಗಿದ್ದಾರೆ ನಮ್ಮ ಹೆಸರು ಕೊಡಿ. ಅಲ್ಲಿನ ನಮ್ಮ ತಾಲೂಕು ಸಂಘಕ್ಕೂ ಕೂಡ ನಿಮ್ಮ ನಾಮಿನೇಟ್ ಮಾಡಿಕೊಳ್ಳಿ ಶಿವಮೊಗ್ಗ ಜಿಲ್ಲೆಯಲ್ಲಿ. ನಾನು ಇನ್ಸ್ಟ್ರಕ್ಷನ್ ಈಗಲೇ ನಮ್ಮ ಅಧ್ಯಕ್ಷರಿಗೆ ಕೊಡ್ತೇನೆ. ನಿಮ್ಮ ಅಧ್ಯಕ್ಷರು ಇನ್ನೊಬ್ಬರು ಡೀಟೇಲ್ಸ್ ಕೊಟ್ಟರು ನಾನು ಖಂಡಿತ ಅದ್ರ ಬಗ್ಗೆ ಗಮನ ಹರಿಸ್ತೇನೆ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ, ಬಹಳ ಜನ ಮಹಿಳಾ ಶಿಕ್ಷಕಿಯರು ಬಂದಿರೋ, ನೀವು ಕೂಡ ಹೆಚ್ಚಿನದಾಗಿ ಸಂಘಟನೆ ತೊಡಗಿಸ್ಕೊಳ್ಳಿ. ಬರೀ ಹೆಂಡತಿ ಮಕ್ಕಳು, ಗಂಡ ಮಕ್ಕಳು, ಮಕ್ಕಳಿಗೆ ಓದಿಸೋದು, ಮತ್ತೆ ಒಳಗಿದ್ದು ಶಾಲೆಗೆ ಹೋಗೋದು, ಕೌಟುಂಬಿಕ ಸಮಸ್ಯೆ ಎಲ್ಲ ಇದ್ದಿದೆ. ಒಂದಿಷ್ಟು ಆರ್ಗನೈಸೇಷನ್ ತಾವೆಲ್ಲ ಕೂಡ ತೊಡಗಿಸ್ಕೊಳ್ಳಿ. ಮೇಲೆ ದೇವಸ್ಥಿ ಅಂತಕ್ಕಂತ ಒಬ್ಬಳು ಹೆಣ್ಣು ಮಗಳು 62 ವಯಸ್ಸಿನಲ್ಲಿ ಈ ಸರ್ಕಾರಿ ನೌಕರ ಸಂಘದ ರಾಜ್ಯದ ಅಧ್ಯಕ್ಷ ಆಗಿದ್ದರು. ನಮ್ಮ ಆರ್ಗನೈಸೇಷನ್ 100 ಇಯರ್ಸ್, 101ನೇ ವರ್ಷ. 62ನೇ ಇಸ್ವಿ ಯೋಚನೆ ಮಾಡಿ, 40+ 20-60 ವರ್ಷದ ಹಿಂದಿನ ಘಟನೆಗಳನ್ನ ನಾನು ಹೇಳ್ತಾ ಇದ್ದೀನಿ. ಅವತ್ತಿನ ಕಾಲದಲ್ಲೇನೆ ದೊಡ್ಡ ಹೋರಾಟಗಾರ್ತಿ, ಮಹಿಳಾ ಹೋರಾಟಗಾರ ತನ್ನ ಬದುಕನ್ನೇ ಸಂಘಟನೆಗೆ ಅರ್ಪಣೆ ಮಾಡಿದ್ರು. ಅವರೆಲ್ಲ ಆದರ್ಶಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಸ್ವಂತ ಕಾಲಘಟ್ಟದಲ್ಲೇ ಅಧ್ಯಕ್ಷರುಗಳು ಸಂಘಟನೆ ಕೆಲಸ ಮಾಡಿರೋದನ್ನ ನಾವು ನೋಡಿದ್ದೇವೆ. ತಾವರು ಕೂಡ ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡಿ ಅನ್ನುವಂತ ಮಾತನ್ನು ಹೇಳ್ತಾ ತುಂಬಾ ಸುದೀರ್ಘವಾಗಿ ಮಾತನಾಡಿದ್ದೇನೆ. ಇನ್ನು ಮಾತನಾಡುವಂತ ವಿಚಾರ ಇದೆ, ಸಂದರ್ಭ ಇದೆಲ್ಲ. ಮುಂದಿನ ದಿನಗಳಲ್ಲಿ ನಿಮ್ ಜೊತೆ ಚರ್ಚೆಗಳನ್ನ ಮಾಡ್ತೇನೆ. ತಾವೇನಾದ್ರೂ ಕೂಡ ಜಿಲ್ಲೆಯ ಒಂದು ಕಾರ್ಯಕ್ರಮ ಎಲ್ಲ ಆಯೋಜನೆ ಮಾಡಿದಾಗ ಖಂಡಿತ ನಾನು ಕೂಡ ಅವತ್ತಿನ ದಿವಸ ಜಾಯಿನ್ ಆಗ್ತೇನೆ ಅನ್ನುವಂತ ಮಾತನ್ನು ಹೇಳ್ತಾ ತುಂಬಾ ಸಂತೋಷ. ಇಷ್ಟೊತ್ತು ನನ್ನ ಮಾತುಗಳನ್ನ ತಾಳ್ಮೆಯಿಂದ ಕೇಳಿರುವಂತಹ ಎಲ್ಲ ನನ್ನ ಸಹೃದಯ ಶಿಕ್ಷಕ ಶಿಕ್ಷಕಿ GPT ಶಿಕ್ಷಕ ಬಂಧುಗಳಿಗೆ ವಂದನೆ ಅಭಿನಂದನೆಗಳು ಸಲ್ಲಿಸ್ತೇನೆ. ನಿಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತೆ ನಮ್ಮ ಸಂಘದ ಪ್ರಮುಖರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.